గుల్బర్గా వర్తకుడు, ప్రాయోజకుడు మహాలక్ష్మి జ్యువెలర్స్, గోల్డ్ హబ్ మెయిన్ రోడ్, గుల్బర్గా, దివానంద్ సారీ సెంటర్, గుణమట్టకి హెసరు. లగేజ్ షాపింగ్ వివి సంఘ షాపింగ్ కాంప్లెక్స్ వెటర్నరీ ఆసుపత్రి ఎదురుగడి గుల్బర్గా. ಮಹಾಲಕ್ಷ್ಮಿ ಜ್ಯುವೆಲರ್ಸ್, ಗೋಲ್ಡ್ ಹಬ್ ಮೇನ್ ರೋಡ್, ಗುಲ್ಬರ್ಗಾ. ವಿಶ್ವಾಸಕ್ಕೆ ಮತ್ತೊಂದು ಹೆಸರೇ ಮಹಾಲಕ್ಷ್ಮಿ ಜ್ಯುವೆಲರ್ಸ್. ದೇವಾನಂದ್ ಸಾರಿ ಸೆಂಟರ್ ಹಲವು ವರ್ಷಗಳಿಂದ ಕಲಬುರಗಿ ಮಹಾಜನತೆಯ ಭರವಸೆ ಗಳಿಸಿರುವ ರೇಷ್ಮೆ ಸೀರೆಗಳ ಅತಿದೊಡ್ಡ ಎಸಿ ಶೋರೂಮ್. ಹಬ್ಬಗಳು, ಮದುವೆ, ಉಪನಯನ ಹಾಗೂ ನಿಮ್ಮ ಮನೆಯ ಯಾವುದೇ ಶುಭ ಸಮಾರಂಭಗಳಿಗೆ ಬೇಕಾಗುವ ರೇಷ್ಮೆ ಸೀರೆಗಳಿಗೆ ದೂರದ ಬೆಂಗಳೂರು, ಹೈದರಾಬಾದ್ ನಂತಹ ನಗರಗಳಿಗೆ ಹೋಗುವ ಅಗತ್ಯವಿಲ್ಲ. ದೇವಾನಂದ್ ಸಾರಿ ಸೆಂಟರ್ ನೀಡುತ್ತಿದೆ ಎಕ್ಸ್ಕ್ಲೂಸಿವ್ ಸಿಲ್ಕ್ ಸಾರಿ ಕಲೆಕ್ಷನ್. ದೇವಾನಂದ್ ಸಾರಿ ಸೆಂಟರ್ ನಲ್ಲಿ ಈಗ ಮದುವೆ ಮುಂತಾದ ಶುಭ ಸಮಾರಂಭಗಳಿಗೆ ಬೇಕಾದ ವೆಡ್ಡಿಂಗ್ ಸಿಲ್ಕ್ ಸಾರೀಸ್, ಎಕ್ಸ್ಕ್ಲೂಸಿವ್ ಕಾಂಚೀವರಂ ಪ್ಯೂರ್ ಸಿಲ್ಕ್ ಸೀರೆಗಳು ವಿವಿಧ ವಿನ್ಯಾಸಗಳಲ್ಲಿ. ಕಾಂಚೀವರಂ ಸೇರಿದಂತೆ ಪ್ಯೂರ್ ಅರಣಿ ಸಿಲ್ಕ್, ಪ್ಯೂರ್ ಉಪ್ರಾ ಸಿಲ್ಕ್, ಮಲಾಯ್ ಸಿಲ್ಕ್ ಎಂದೇ ಹೆಸರಾದ ಸಾಫ್ಟ್ ಸಿಲ್ಕ್, ಪ್ಯೂರ್ ಧರ್ಮಾವರಂ ಸಿಲ್ಕ್, ಪ್ಯೂರ್ ಜೂಟ್ ಸಿಲ್ಕ್, ಫ್ಯಾನ್ಸಿ ಡಿಸೈನರ್ ಬನಾರಸ್ ಸೀರೆಗಳು, ಫ್ಯಾನ್ಸಿ ಡಿಸೈನರ್ ವರ್ಕ್ ಸ್ಯಾರೀಸ್, ಪ್ಯೂರ್ ಪೈಠಾಣಿ ಮತ್ತು ಗದ್ವಾಲ್ ಸಿಲ್ಕ್ ಸೀರೆಗಳು ಹಾಗೂ ಆಕರ್ಷಕ ಫ್ಯಾನ್ಸಿ ಸೂಪರ್ ನೆಟ್ ಸ್ಯಾರೀಸ್. ಸಾಂಪ್ರದಾಯಿಕ ಮೆರುಗು ನೀಡುವ ಇಳಕಲ್ ಸೀರೆಗಳು ಹಾಗೂ ಬಗೆ ಬಗೆಯ ಸೀರೆಗಳು. ಭೇಟಿ ಕೊಡಿ ದೇವಾನಂದ್ ಸ್ಯಾರಿ ಸೆಂಟರ್, ಕಾಮತ್ ಹೋಟೆಲ್ ಹಿಂದುಗಡೆ, ಸುಪರ್ ಮಾರ್ಕೆಟ್ ಕಲಬುರಗಿ. ದೂರವಾಣಿ 0847226159. ಲಗೇಜ್ ಶಾಪಿಂಗ್. The biggest multi-brand luggage showroom in North Karnataka is now in your city, Gulbarga. Authorized dealers for VIP, Alpha, Skybags, Aristocrat, Fast Track, Wildcraft, Bagot, Caprese, Victorinox, etc. Luggage Shoppe provides airbags, trolleys, suitcase, briefcase, school bags, college bags, document bags, cash bags, wallets, tiffin bags, etc. Ladies office bags, ladies handbags, clutches, ladies laptop bags, imported ladies handbags and bridal collection. Accessories like cosmetic pouch, toiletry kit, money belt, passport holder, etc. One stop destination for luggages. Visit Luggage Shoppe, VV Sang Shopping Complex, opposite Veterinary Hospital, Sedam Road, Gulbarga. Contact number 0847-236-333 or 97421-36333. ನಮಸ್ಕಾರ. ಸ್ಥಳೀಯ ಸುದ್ದಿ ವಾಹಿನಿ ಇಂಗುಲ್ಬರ್ಗ ವಾರ್ತೆಗಳಿಗೆ ಸ್ವಾಗತ. ಮೊದಲಿಗೆ ಮುಖ್ಯಾಂಶಗಳು. ಪಕ್ಷದ ಅರ್ಧ ಧ್ವಜಾರೋಹಣ ನೆರವೇರಿಸಿ ಕಲಬುರಗಿ ಬಿಜೆಪಿ ಕಚೇರಿಯಲ್ಲಿ ಅಟಲ್ಗೆ ಶ್ರದ್ಧಾಂಜಲಿ. ಅಂಬೇಡ್ಕರ್ ಭಾವಚಿತ್ರಕ್ಕೆ ಅಪಮಾನ ಪ್ರಕರಣ, ಬಂಧಿಸಲು ಹೋದ ಪೊಲೀಸರ ಮೇಲೆಯೇ ಮಹಿಳೆಯರ ಆಕ್ರೋಶ. ನಾಲ್ವರು ಅಂತರ್ರಾಜ್ಯ ಕಳ್ಳರ ಬಂಧನ, ಒಂದು ಪಿಸ್ತೂಲ್, 9 ಜೀವಂತ ಗುಂಡುಗಳು ಸೇರಿದಂತೆ ಇನ್ನಿತರ ವಸ್ತುಗಳು ವಶಕ್ಕೆ. ಈಗ ವಾರ್ತೆಗಳ ವಿವರ.
ಜಿಲ್ಲಾ ಬಿಜೆಪಿ ಕಚೇರಿಯಲ್ಲಿ ಅರ್ಧ ಧ್ವಜಾರೋಹಣ ನೆರವೇರಿಸಿ ಅಟಲ್ ಬಿಹಾರಿ ವಾಜಪೇಯಿಯವರಿಗೆ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಸೂಪರ್ ಮಾರ್ಕೆಟ್ ಪ್ರದೇಶದಲ್ಲಿರುವ ಜಿಲ್ಲಾ ಕಚೇರಿಯಲ್ಲಿ ಬಿಜೆಪಿಯ ಅರ್ಧ ಧ್ವಜಾರೋಹಣ ಮಾಡಿ ಶೋಕಾಚರಣೆ ಮಾಡಲಾಯಿತು. ನಗರಾಧ್ಯಕ್ಷ ಬಿಜಿ ಪಾಟೀಲ್, ಶಾಸಕ ದತ್ತಾತ್ರೇಯ ಪಾಟೀಲ್ ರೇವೂರ್ ಸೇರಿದಂತೆ ಅನೇಕರು ಹಾಜರಿದ್ದರು. ಇನ್ನು ಅಜಾತ ಶತ್ರು ವಾಜಪೇಯಿ ಅವರ ನಿಧನದ ಹಿನ್ನೆಲೆ ಕಲಬುರಗಿಯಲ್ಲಿ ವೀರಶೈವ ಅಭಿಮಾನಿ ಬಳಗದಿಂದ ಶ್ರದ್ಧಾಂಜಲಿ ಅರ್ಪಿಸಲಾಯಿತು. ಸರ್ದಾರ್ ವಲ್ಲಭಭಾಯಿ ಪಟೇಲ್ ವೃತ್ತದಲ್ಲಿ ಮುಖಂಡ ಎಂಎಸ್ ಪಾಟೀಲ್ ನರಿಬೊಳ್ ನೇತೃತ್ವದಲ್ಲಿ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಮೇಣದ ಬತ್ತಿ ಹಚ್ಚಿ ವಾಜಪೇಯಿ ಅವರಿಗೆ ಶ್ರದ್ಧಾಂಜಲಿ ಸಲ್ಲಿಸಿದರು. ಶಹಬಜಾರ್ ಬಡಾವಣೆಯಲ್ಲಿ ನಿನ್ನೆ ನಡೆದ ಅಂಬೇಡ್ಕರ್ ಭಾವಚಿತ್ರಕ್ಕೆ ಅಪಮಾನ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕಿಡಿಗೇಡಿಗಳನ್ನು ಬಂಧಿಸಲು ತೆರಳಿದ ಪೊಲೀಸರನ್ನೇ ಮಹಿಳೆಯರು ತಡೆದು ಅವಾಜ್ ಹಾಕಿದ್ದಾರೆ. ಈ ವೇಳೆ ಪರಿಸ್ಥಿತಿ ಕೈಮೀರುವ ಲಕ್ಷಣ ಕಂಡು ಬಂದ ಹಿನ್ನೆಲೆ ಪೊಲೀಸರು ಲಾಠಿ ರುಚಿ ತೋರಿಸಿದ್ದಾರೆ. ನಿನ್ನೆಯೇ ಇಬ್ಬರು ಆರೋಪಿಗಳನ್ನು ಪೊಲೀಸರು ಬಂಧಿಸಿದ್ದಾರೆ. ಅಂತೆಯೇ ಇದಕ್ಕೆ ಸಂಬಂಧಪಟ್ಟ ಇನ್ನಷ್ಟು ಆರೋಪಿಗಳನ್ನು ಬಂಧಿಸಲು ಶಹಬಜಾರ್ ಬಡಾವಣೆಗೆ ತೆರಳಿದ್ದಾರೆ. ಈ ವೇಳೆ ಮಹಿಳೆಯರು ಪೊಲೀಸರನ್ನ ತಡೆದು ಗಲಾಟೆ ಮಾಡಿದ್ದಾರೆ. ಘಟನೆ ಹಿನ್ನೆಲೆ ಪೊಲೀಸರು ಪರಿಸ್ಥಿತಿ ನಿಯಂತ್ರಣ ಮಾಡಲು ಲಘು ಲಾಠಿ ಚಾರ್ಜ್ ನಡೆಸಿದರು. ಇನ್ನು ಭಾವಚಿತ್ರಕ್ಕೆ ಅಪಮಾನ ಮಾಡಿದ್ದ ಹಿನ್ನೆಲೆ ಟೈರ್ಗೆ ಬೆಂಕಿ ಹಚ್ಚಿ ವಿವಿಧ ದಲಿತ ಪರ ಸಂಘಗಳ ಕಾರ್ಯಕರ್ತರು ಆಕ್ರೋಶ ವ್ಯಕ್ತಪಡಿಸಿದರು. ಶೋಕಿ ಜೀವನಕ್ಕೆ ಮಾರು ಹೋಗಿ ಕಳ್ಳತನ ದಂಧೆಗೆ ಇಳಿದಿದ್ರು. ಆದ್ರೆ ಇಂದು ಅವರ ಹಣೆ ಬರಹ ನೆಟ್ಟಗಿರಲಿಲ್ಲ ಅನ್ಸುತ್ತೆ. ಇದೀಗ ಮಾಡಿದ ತಪ್ಪಿಗೆ ಕೃಷ್ಣನ ಜನ್ಮಸ್ಥಾನಕ್ಕೆ ಹೋಗಿದ್ದಾರೆ. ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ. ಮಾಡಿಲ್ಲ ಅನ್ನೋ ಹಾಗೆ ಮುಖ ಕೆಳಗೆ ಮಾಡಿಕೊಂಡು ಕುಳಿತಿರುವ ಇವರು ಕುಖ್ಯಾತ ಅಂತರರಾಜ್ಯ ಕಳ್ಳರು. ಹೌದು, ಕರ್ನಾಟಕ ಹಾಗೂ ನೆರೆಯ ಮಹಾರಾಷ್ಟ್ರ ಜನರ ನಿದ್ದೆ ಕೆಡಿಸಿದ ನಾಲ್ವರು ಅಂತರರಾಜ್ಯ ಕಳ್ಳರನ್ನ ಕಲಬುರಗಿ ಜಿಲ್ಲಾ ಪೊಲೀಸರು ಕಾರ್ಯಾಚರಣೆ ನಡೆಸಿ ಬಂಧಿಸಿದ್ದಾರೆ. ಕಲಬುರಗಿ ಮೂಲದ ನಾಗರಾಜ್ ಕಚೇರಿ, ಮಹಾರಾಷ್ಟ್ರ ರಾಜ್ಯದ ಸೊಲ್ಲಾಪುರ ಮೂಲದ ಹುಸೇನ್ ಗಾಯಕ್ವಾಡ್, ಶ್ರೀಕಾಂತ್ ಸಿಂಧೆ ಹಾಗೂ ಶಂಕರ್ ಜಾಧವ್ನನ್ನು ಬಂಧಿಸಲಾಗಿದೆ. ಬಂಧಿತರಿಂದ 0.5 ಕೆಜಿ ಚಿನ್ನ, 1 ಕೆಜಿ ಬೆಳ್ಳಿ, 1 ನಾಡಪಿಸ್ತೂಲ್, 9 ಜೀವಂತ ಗುಂಡು, ಮಹೇಂದ್ರಾ ಎಕ್ಸ್ ಯುವಿ ಕಾರ್, ಕಳ್ಳತನಕ್ಕೆ ಬಳಸುವ ವಸ್ತುಗಳಾದ ಕಬ್ಬಿಣದ ರಾಡ್, ಸ್ಕ್ರೂ ಡ್ರೈವರ್, ಖಾರದ ಪುಡಿಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಕಲಬುರಗಿ ನಗರದ ಬ್ರಹ್ಮಪುರ್, ಅಶೋಕ್ ನಗರ, ಚೌಕ್ ಪೊಲೀಸ್ ಠಾಣೆ ವ್ಯಾಪ್ತಿ ಸೇರಿದಂತೆ ವಿವಿಧೆಡೆ 16 ಮನೆಗಳನ್ನ ಕಳ್ಳತನ ಮಾಡಿದ್ರು. ಇನ್ನು ಬಂಧಿತ ಕುಖ್ಯಾತ ಕಳ್ಳರು ಕಳೆದ ಹಲವು ವರ್ಷಗಳಿಂದ ಕರ್ನಾಟಕದ ನೆರೆಯ ಮಹಾರಾಷ್ಟ್ರದಲ್ಲಿ
ಅನೇಕ ಮನೆಗಳನ್ನ ಕಳ್ಳತನ ಮಾಡುತ್ತಾರೆ. ಹಗಲಲ್ಲಿ ಬೀಗ ಇರುವ ಮನೆಗಳನ್ನ ನೋಡಿ ರಾತ್ರಿ ಹೊತ್ತಲ್ಲಿ ಬಂದು ಕಬ್ಬಿಣದ ರಾಡ್ ನಿಂದ ಬೀಗ ಒಡೆದು ಚಿನ್ನಾಭರಣ ಹಾಗೂ ಹಣ ದೋಚಿಕೊಂಡು ಹೋಗ್ತಿದ್ದಾರೆ. ನಾವು ವೆಹಿಕಲ್ ಮೂವ್ಮೆಂಟ್ ಪತ್ತೆ ಮಾಡಿದಂಥ ಸಂದರ್ಭದಲ್ಲಿ ಸಿಕ್ಕಿದೆ. ಇನ್ನು ಹುಸೇನ್ ಏನಿದ್ದಾನೆ, ಇನ್ನು ಕಳೆದ ಸುಮಾರು 15-16 ವರ್ಷದಿಂದ ಅಪರಾಧ ಪ್ರಕರಣಗಳಲ್ಲಿ ಭಾಗಿಯಾಗಿದ್ದಾನೆ. ನಮಗೆ 3 ಜನ ಹೆಂಡತಿಯರಿದ್ದಾರೆ ಮತ್ತು ಸುಮಾರು 6-7 ಜನ ಮಕ್ಕಳಿದ್ದಾರೆ. ಮತ್ತೆ ಬಹಳ ಶೋಕಿ ಇದೆ ಅವರಿಗೆ. ಹೀಗೆ ಕದ್ದ ಹಣ ಎಲ್ಲ ವಿವಿಧ ಯುವತಿಯರ ಜೊತೆ ಪ್ರವಾಸ ಕೈಗೊಂಡು ಮೋಜು ಮಸ್ತಿ ಮಾಡ್ತಾ ಇದ್ದಾರೆ. ಕಳೆದ ತಿಂಗಳೇ ಕಲಬುರಗಿ ನಗರದ ಖುಬಾ ಪ್ಲಾಟ್ ನಲ್ಲಿ ಖ್ಯಾತ ವಕೀಲರ ಮನೆಗೆ ಸಹ ಇದೇ ಖತರ್ನಾಕ್ ಗ್ಯಾಂಗ್ ಕನ್ನ ಹಾಕಿತ್ತು. ಈ ಗ್ಯಾಂಗ್ ನಲ್ಲಿ ಇನ್ನು 15 ಹೆಚ್ಚು ಜನ ಇದ್ದಾರೆ. 4-5 ಜನರ ಗ್ಯಾಂಗ್ ಮಾಡಿಕೊಂಡು ವಿವಿಧೆಡೆ ಮನೆಗಳಿಗೆ ಕನ್ನ ಹಾಕ್ತಾ ಇದ್ದಾರೆ. ಯಾರಾದರೂ ಪ್ರತಿರೋಧ ಒಡ್ಡಿದ್ರೆ ಅವರ ಕಣ್ಣಿಗೆ ಖಾರದ ಪುಡಿ ಹಾಕಿ ದುಷ್ಕೃತ್ಯ ಎಸಗುತ್ತಿದ್ರು. ಇನ್ನು ಹುಸೇನ್ ಏನಿದ್ದಾನೆ, ಇನ್ನು ಕಳೆದ ಸುಮಾರು 15-16 ವರ್ಷದಿಂದ ಅಪರಾಧ ಪ್ರಕರಣಗಳಲ್ಲಿ ಭಾಗಿಯಾಗಿದ್ದಾನೆ. ನಮಗೆ 3 ಜನ ಹೆಂಡತಿಯರಿದ್ದಾರೆ ಮತ್ತು ಸುಮಾರು 6-7 ಜನ ಮಕ್ಕಳಿದ್ದಾರೆ. ಮತ್ತೆ ಬಹಳ ಶೋಕಿ ಇದೆ ಅವರಿಗೆ. ಸ್ಪೀಟ್ ಆಡೋದ್ರದ್ದು ಮತ್ತೆ ಹೆಣ್ಮಕ್ಳ ಮೇಲೆ ಖರ್ಚು ಮಾಡುವಂಥದ್ದು, ಮಹಾರಾಷ್ಟ್ರ ಗೋವಾ ಈ ಕಡೆ ಹೋಗುವಂಥದ್ದು, ಈ ಕೆಲಸಕ್ಕೆ ಕೃತಜ್ಞ ಮಾಡ್ತಾ ಇಲ್ಲ. ಮತ್ತೆ ಇವನು ಏನು ಅಶೋಕ್ ನಗರದಲ್ಲಿ ಕಳತನ ಆಗಿತ್ತು, ಅದರಲ್ಲಿ 15 ಗುಂಡುಗಳು ಕೂಡ ಹೋಗಿದ್ವು. 15 ಗುಂಡಲ್ಲಿ 6 ಗುಂಡುಗಳನ್ನ ಇವನು ಹಾರಿಸಿದ್ದಾನೆ. ಅಂದ್ರೆ ಯಾರ ಮೇಲೂ ಅಲ್ಲ, ಅದು ವರ್ಕ್ ಆಗುತ್ತೋ ಇಲ್ಲೋ, ಏನಿದೆಯೋ ಡಮ್ಮಿ ಇದೆಯೋ ಅಂತಂದು ಕಲಬುರಗಿ ನಗರದ ಹೊರವಲಯದಲ್ಲಿ ಒಂದ್ಸರಿ ಕಳತನ ಮಾಡ್ಕೊಂಡು ಹೋದಾಗ ಅಲ್ಲೇ ಅದನ್ನು ಆರಿಸಿದ್ರು ಜನರು ಇದೆ ಅಂತಂದು ಟೆಸ್ಟ್ ಮಾಡ್ಕೊಂಡು ಇಲ್ಲಿ 2 ರೌಂಡ್ ಟ್ರೈ ಮಾಡಿದ್ದಾನೆ. ಆಮೇಲೆ ಸೊಲ್ಲಾಪುರಕ್ಕೆ ಹೋದ್ಮೇಲೆ ಅಲ್ಲಿ ಔಟ್ಸ್ಕರ್ಟ್ಸ್ ಎಲ್ಲ ಸ್ನೇಹಿತರುಗಳನ್ನ ಕರ್ಕೊಂಡೋಗಿ ಇದೊಂದು ಜನರು ಬುಲೆಟ್ ಇದೆ ಅಂತಂದು ಅವ್ರನ್ನ ತೋರಿಸ್ಕೊಡ್ಲಿಕ್ಕೆ ಅಲ್ಲಿ ಕೂಡ 4 ರೌಂಡ್ ಟ್ರೈ ಮಾಡಿದ್ದಾನೆ. 6 ರೌಂಡ್ ಬೆಲೆ ಕೇಳಿದ್ರು ಯಾವ್ದು ಅವನು ಕನ್ಫ್ಯೂಷನ್ ಹೇಳ್ಬೋದು. ಮತ್ತೆ ಅವನ ಮನೆಗೆ ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ಅವರ ಆಚರಣೆಗಳನ್ನು ಅಣ್ಣಾದ ಅಂತ ಸೋಮಶೇಖರ್ ಅಣ್ಣಾದ ಮೂಲತಃ ಸರ್ತಾಬಾದದ್ದು. ಸಾಯಿ ಮಂದಿರ ಹತ್ರ ಇವರು ಮನೆ ಕಳತನಾಗಿತ್ತು. ಗೋಡುತಾಯಿ ಆ ಪ್ರಕರಣ ಕಂಪ್ಲೇಂಟ್ ಸೋಮಶೇಖರ್ ಅಂತ ಅವರು ಗೋಡುತಾಯಿ ನಗರದಲ್ಲಿ ಮಾವನ ಮನೆ ಅದೇನೇ ಇರ್ಲಿ, ಕಳೆದ ಹಲವು ವರ್ಷಗಳಿಂದ ಜನರು ಅಲ್ಲದೆ ಪೊಲೀಸರ ನಿದ್ದೆ ಕೆಡಿಸಿದ ಗ್ಯಾಂಗ್ ನ ಹೆಡೆಮುರಿ ಕಟ್ಟಿರುವ ಕಲಬುರಗಿ ಜಿಲ್ಲಾ ಪೊಲೀಸರಿಗೆ ಹ್ಯಾಟ್ಸ್ ಆಫ್. ಸದ್ಯ ಜನರು ಕಳೆದುಕೊಂಡ ವಸ್ತುಗಳನ್ನ ಮರಳಿ ಪಡೆದು ಸಾರ್ವಜನಿಕರು ನೆಮ್ಮದಿಯ ನಿಟ್ಟಿಸಿರು ಬಿಟ್ಟಿದ್ದಾರೆ. ಪುಟ್ಟ ಬ್ರೇಕ್ ನ ನಂತರ ಮತ್ತೆ ಇನ್ನಷ್ಟು ವಾರ್ತೆಗಳನ್ನ ನಿರೀಕ್ಷಿಸಿ. ದಿನ ಭೀ ಬದಲ್ ಗಯೇ, ತಾರೀಖ್ ಭೀ ಬದಲ್ ಗಯೇ, ಕಲಬುರಗಿಯಲ್ಲಿ ಅಚ್ಚಳಿಯದ ಅಟಲ್ ಜಿ ಮಾತು. ಮಹಾಲಕ್ಷ್ಮಿ ಜುವೆಲ್ಲರ್ಸ್, ಗೋಲ್ಡ್ ಹಬ್, ಮೇನ್ ರೋಡ್, ಗುಲ್ಬರ್ಗಾ. ವಿಶ್ವಾಸಕ್ಕೆ ಮತ್ತೊಂದು ಹೆಸರೇ ಮಹಾಲಕ್ಷ್ಮಿ ಜುವೆಲ್ಲರ್ಸ್. ದೇವಾನಂದ್ ಸಾರಿ ಸೆಂಟರ್ ಹಲವು ವರ್ಷಗಳಿಂದ ಕಲಬುರಗಿ ಮಹಾಜನತೆಯ ಭರವಸೆ ಗಳಿಸಿರುವ ರೇಷ್ಮೆ ಸೀರೆಗಳ ಅತಿದೊಡ್ಡ ಎಸಿ ಶೋರೂಮ್. ಹಬ್ಬಗಳು, ಮದುವೆ, ಉಪನಯನ ಹಾಗೂ ನಿಮ್ಮ ಮನೆಯ ಯಾವುದೇ ಶುಭ ಸಮಾರಂಭಗಳಿಗೆ ಬೇಕಾಗುವ ರೇಷ್ಮೆ ಸೀರೆಗಳಿಗೆ ದೂರದ ಬೆಂಗಳೂರು, ಹೈದರಾಬಾದ್ ನಂತಹ ನಗರಗಳಿಗೆ ಹೋಗುವ ಅಗತ್ಯವಿಲ್ಲ.
ದೇವಾನಂದ್ ಸಾರಿ ಸೆಂಟರ್ ನೀಡುತ್ತಿದೆ ಎಕ್ಸ್ಕ್ಲೂಸಿವ್ ಸಿಲ್ಕ್ ಸಾರಿ ಕಲೆಕ್ಷನ್. ದೇವಾನಂದ್ ಸಾರಿ ಸೆಂಟರ್ ನಲ್ಲಿ ಈಗ ಮದುವೆ ಮುಂತಾದ ಶುಭ ಸಮಾರಂಭಗಳಿಗೆ ಬೇಕಾದ ವೆಡ್ಡಿಂಗ್ ಸಿಲ್ಕ್ ಸಾರೀಸ್, ಎಕ್ಸ್ಕ್ಲೂಸಿವ್ ಕಾಂಚೀವರಂ ಪ್ಯೂರ್ ಸಿಲ್ಕ್ ಸೀರೆಗಳು ವಿವಿಧ ವಿನ್ಯಾಸಗಳಲ್ಲಿ. ಕಾಂಚೀವರಂ ಸೇರಿದಂತೆ ಪ್ಯೂರ್ ಅರಣಿ ಸಿಲ್ಕ್, ಪ್ಯೂರ್ ಉಪ್ರಾ ಸಿಲ್ಕ್, ಮಲಾಯ್ ಸಿಲ್ಕ್ ಎಂದೇ ಹೆಸರಾದ ಸಾಫ್ಟ್ ಸಿಲ್ಕ್, ಪ್ಯೂರ್ ಧರ್ಮಾವರಂ ಸಿಲ್ಕ್, ಪ್ಯೂರ್ ಜೂಟ್ ಸಿಲ್ಕ್, ಫ್ಯಾನ್ಸಿ ಡಿಸೈನರ್ ಬನಾರಸ್ ಸೀರೆಗಳು, ಫ್ಯಾನ್ಸಿ ಡಿಸೈನರ್ ವರ್ಕ್ ಸ್ಯಾರೀಸ್, ಪ್ಯೂರ್ ಪೈಠಣಿ ಮತ್ತು ಗದ್ವಾಲ್ ಸಿಲ್ಕ್ ಸೀರೆಗಳು ಹಾಗೂ ಆಕರ್ಷಕ ಫ್ಯಾನ್ಸಿ ಸೂಪರ್ ನೆಟ್ ಸ್ಯಾರೀಸ್. ಸಾಂಪ್ರದಾಯಿಕ ಮೆರುಗು ನೀಡುವ ಇಳ್ಕಲ್ ಸೀರೆಗಳು ಹಾಗೂ ಬಗೆ ಬಗೆಯ ಸೀರೆಗಳು. ಭೇಟಿ ಕೊಡಿ ದೇವಾನಂದ್ ಸ್ಯಾರಿ ಸೆಂಟರ್, ಕಾಮತ್ ಹೋಟೆಲ್ ಹಿಂದುಗಡೆ, ಸುಬ್ ಮಾರ್ಕೆಟ್, ಕಲ್ಬುರ್ಗಿ. ದೂರವಾಣಿ 0847226159. ಲಗೇಜ್ ಶಾಪಿ, the biggest multi-brand luggage showroom in North Karnataka is now in your city, Gulbarga. Authorized dealers for VIP, Alpha, Skybags, Aristocrat, Fast Track, Wildcraft, Bagit, Caprese, Victorinox, etc. Luggage Shoppe provides airbags, trolleys, suitcase, briefcase, school bags, college bags, document bags, cash bags, wallets, tiffin bags, etc. Ladies office bags, ladies handbags, clutches, ladies laptop bags, imported ladies handbags and bridal collection. Accessories like cosmetic pouch, toiletry kit, money belt, passport holder, etc. One-stop destination for luggages. Visit Luggage Shoppe, VV Sang Shopping Complex, opposite Veterinary Hospital, Sedam Road, Gulbarga. Contact number 0847-236-333 or 97421-36333. ಮತ್ತೊಮ್ಮೆ ಇಂಗುಲ್ಬರ್ಗ ವಾರ್ತೆಗಳಿಗೆ ಸ್ವಾಗತ. ಅಜಾತ ಶತ್ರು, ದೇಶ ಕಂಡ ಅಪರೂಪದ ರಾಜಕಾರಣಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಕಲಬುರ್ಗಿ ಮೇಲೆ ವಿಶೇಷ ಕಾಳಜಿ ಹೊಂದಿದ್ರು. 1972 ಪ್ರಥಮ ಬಾರಿಗೆ ವಾಜಪೇಯಿ ಅವರು ಕಲಬುರ್ಗಿಗೆ ಬಂದು ತಮ್ಮ ಪಕ್ಷದ ಅಭ್ಯರ್ಥಿ ಪರ ಪ್ರಚಾರ ನಡೆಸಿದ್ರು. ಬಳಿಕ ಎರಡನೇ ಬಾರಿಗೆ 1980 ಮತ್ತು 1990 ಮೂರನೇ ಬಾರಿಗೆ ಕಲಬುರ್ಗಿ ಜಿಲ್ಲೆಗೆ ಆಗಮಿಸಿದ್ರು. 1999 ನಡೆದ ಕರ್ನಾಟಕ ಅಸೆಂಬ್ಲಿ ಚುನಾವಣೆಯಲ್ಲಿ ಕಲಬುರ್ಗಿ ಕ್ಷೇತ್ರಕ್ಕೆ ಬಿಜೆಪಿಯಿಂದ ಕಣಕ್ಕೆ ಇಳಿದಿದ್ದ ಚಂದ್ರಶೇಖರ್ ಪಾಟೀಲ್ ರೇವೂರ್ ಅವರ ಪರವಾಗಿ ಎನ್ವಿ ಮೈದಾನದಲ್ಲಿ ಅಟಲ್ ಜಿ ಪ್ರಚಾರ ನಡೆಸಿದ್ರು. 2002 ಸೇಡಂ ಮಾರ್ಗವಾಗಿ ಹೈದರಾಬಾದ್ಗೆ ತೆರಳುತ್ತಿದ್ದ ವಾಜಪೇಯಿ ಅವರನ್ನ ಸೇಡಂನಲ್ಲಿ ಸ್ಥಳೀಯರು ಸನ್ಮಾನಿಸಿದ್ರು. ಹೀಗೆ ಕಲಬುರ್ಗಿ ಜಿಲ್ಲೆಗೆ ಮತ್ತು ವಾಜಪೇಯಿ ಅವರಿಗೆ ವಿಶೇಷ ನಂಟು ಬೆಸೆದುಕೊಂಡಿತ್ತು. ಸ್ವತಂತ್ರ ಸೇನಾನಿ, ಬ್ರಿಟಿಷರ ಹುಟ್ಟಡಗಿಸಿದ ಧೀರ ಸಂಗೊಳ್ಳಿ ರಾಯಣ್ಣನ 221ನೇ ಜಯಂತಿಯನ್ನ ಮಹಾಗಾಂವ್ ಗ್ರಾಮದಲ್ಲಿ ಆಚರಿಸಲಾಯಿತು. ಜಯಂತಿ ನಿಮಿತ್ತ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ರಾಯಣ್ಣನ ಭಾವಚಿತ್ರವನ್ನ ಬೈಕ್ ರ್ಯಾಲಿ ಮೂಲಕ ಕರೆತರಲಾಯಿತು. ನಂತರ ಬಿಕೆಡಿಬಿ ಅಧ್ಯಕ್ಷ ವೈಜನಾಥ್ ತಡ್ಕಲ್ ಅವರು ಕಾರ್ಯಕ್ರಮದ ಉದ್ಘಾಟನೆಯನ್ನ ನೆರವೇರಿಸಿದ್ರು. ಈ ಸಂದರ್ಭದಲ್ಲಿ ಮೈಲಾರಿ ಪೂಜಾರಿ, ನರೇಶ್ ಹರ್ಸುರ್ಕರ್, ಲೋಕೇಶ್ ತೋಳಿ, ಶಾಂತಪ್ಪ ಹಂದ್ರಾಳ್, ಅರ್ಜುನ್ ಕೇಬಲ್ ಆಪರೇಟರ್, ಮಲ್ಲು ಹೊಳ್ಕುಂದಿ ಸೇರಿದಂತೆ ಇನ್ನಿತರರು ಹಾಜರಿದ್ದರು. ಮಾಜಿ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ ಅವರ ನಿಧನದ ಹಿನ್ನೆಲೆ ಕಲಬುರ್ಗಿ ಬಿಜೆಪಿ ಕಾರ್ಯಕರ್ತರು ನಗರದ ಸರ್ದಾರ್ ವಲ್ಲಭಭಾಯ್ ಪಟೇಲ್ ವೃತ್ತದಲ್ಲಿ ಶ್ರದ್ಧಾಂಜಲಿ ಹಮ್ಮಿಕೊಂಡಿದ್ದರು. Thank you.
ವಾಜಪೇಯಿ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿದ ಕಾರ್ಯಕರ್ತರು ನಂತರ ಮೌನಾಚರಣೆ ನಡೆಸಿ ಅಗಲಿದ ನಾಯಕನಿಗೆ ಶ್ರದ್ಧಾಂಜಲಿ ಸಲ್ಲಿಸಿದರು. ನಂತರ ಮಾತನಾಡಿದ ಬಿಜೆಪಿ ಕಾರ್ಯಕರ್ತೆ ಮಹೇಶ್ವರಿ ಅಸ್ವಾಲೆ, ಅಟಲ್ ಬಿಹಾರಿ ವಾಜಪೇಯಿ ಅವರು ಭಾರತ ಮಾತೆಯ ಶ್ರೇಷ್ಠ ಸುಪುತ್ರರಾಗಿದ್ದರು, ಅವರು ಮತ್ತೆ ಹುಟ್ಟಿ ಬರಲಿ ಎಂದು ಆಶಿಸಿದರು. ಅಜಾತ ಶತ್ರು ಅಂತ ಹೆಸರು ಗಳಿಸಿಕೊಂಡಿದ್ದ ನಮ್ಮ ಪಾರ್ಟಿಯ ಮುಖಂಡರಾದ ಅಟಲ್ ಬಿಹಾರಿ ವಾಜಪೇಯಿಜಿಯವರು ನಿನ್ನೆ ನಮ್ಮನ್ನೆಲ್ಲರನ್ನು ಬಿಟ್ಟು ಅಗಳಿದ್ದಾರೆ. ಅದಕ್ಕೆ ನಾವು ಇವತ್ತಿನ ದಿವಸ ಎಲ್ಲರೂ ನಮ್ಮ ಗುಲ್ಬರ್ಗ ವತಿಯಿಂದ ಇದು ಶ್ರದ್ಧಾಂಜಲಿಯನ್ನು ಸಲ್ಲಿಸುತ್ತಾ ಇದ್ದೇವೆ. ಅವರು ನಮ್ಮ ಪಾರ್ಟಿಗೆ ಒಂದು ಅಮೂಲ್ಯವಾದ ಮಾಣಿಕ್ಯದಂತಿದ್ದರು. ಅವರನ್ನು ಕಳ್ಕೊಂಡಿದ್ದಕ್ಕೆ ನಮಗೆ ತುಂಬ ದುಃಖವಾಗ್ತಾ ಇದೆ. ದೇವರು ಅವರಿಗೆ ಭಾರತ್ ಮಾತೆಯಲ್ಲಿ ನಾವು ಕೇಳ್ಕೋತೀವಿ, ಅವರ ಮಡಿಲಲ್ಲಿ ಮತ್ತೆ ಹುಟ್ಟಿ ಬರಲಿ ಅಂತ ನಾವು ಹೃದಯದಿಂದ ಬೇಡ್ಕೋ. ನಂತರ ಬಿಜೆಪಿ ಕಾರ್ಯಕರ್ತರೊಬ್ಬರು ಮಾತನಾಡಿ ಕಲಬುರಗಿ ನಗರದಲ್ಲಿ ವಾಜಪೇಯಿ ಅವರ ಪುತ್ಥಳಿ ನಿರ್ಮಾಣ ಮಾಡಬೇಕೆಂದು ಆಗ್ರಹಿಸಿದರು. ಮಾಜಿ ಪ್ರಧಾನಿಗಳಾದ ಅಟಲ್ ಬಿಹಾರಿ ವಾಜಪೇಯಿ ಅವರು ನಮ್ಮ ಎಲ್ಲರನ್ನು ಬಿಟ್ಟು ಅಗಲಿದ್ದಾರೆ. ಅದಕ್ಕೆ ನಮಗೆ ತುಂಬಲಾರದಂಥ ದುಃಖವಾಗಿದೆ. ಇವತ್ತಿನ ದಿವಸ ಅವರು ನಮ್ಮಿಂದ ಕಣ್ಮರೆಯಾಗಿದ್ದಾರೆ. ಅದಕ್ಕಾಗಿ ಈ ಕಲಬುರಗಿ ನಗರ ವತಿಯಿಂದ ಹಾಗೂ ಎಲ್ಲ ಗೆಳೆಯರು ಸೇರಿಕೊಂಡು ಇವತ್ತಿನ ದಿವಸ ಎಸ್ ವಿ ಪಿ ಚೌಕ್ನಲ್ಲಿ ನಾವು ಶ್ರದ್ಧಾಂಜಲಿ ಕಾರ್ಯಕ್ರಮ ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ವಾಜಪೇಯಿ ಅವರು ಮತ್ತೆ ಹುಟ್ಟಿ ಬರಲಿ ಅಂತ ಹೇಳಿ ಬೇಡಿಕೊಳ್ತಾ ಈ ಶ್ರದ್ಧಾಂಜಲಿ ಕಾರ್ಯಕ್ರಮಕ್ಕೆ ನಾವು ಕಲಬುರಗಿ ನಗರ ಜಿಲ್ಲೆಯಲ್ಲಿ ನಗರದಲ್ಲಿ ಮಾಜಿ ಪ್ರಧಾನಿಗಳಾದ ಅಟಲ್ ಬಿಹಾರಿ ವಾಜಪೇಯಿ ಅವರ ಪ್ರತಿಮೆಯನ್ನು ಅನಾವರಣೆ ಮಾಡಬೇಕೆಂದು ಘೋಷಣೆ ಮಾಡಬೇಕಾಗಿ ಈ ಕಲಬುರಗಿ ನಗರ ವತಿಯಿಂದ ಕೇಳಿಕೊಳ್ತೇನೆ. ಈ ಸಂದರ್ಭದಲ್ಲಿ ಬಿಜೆಪಿ ಕಾರ್ಯಕರ್ತರು ಉಪಸ್ಥಿತರಿದ್ದರು. ತದನಂತರ ಕರ್ನಾಟಕ ಸಂಘಟನಾ ವೇದಿಕೆಯ ಕಾರ್ಯಕರ್ತರು ವಾಜಪೇಯಿಯವರ ಭಾವಚಿತ್ರಕ್ಕೆ ನಮನ ಸಲ್ಲಿಸಿ ಮೌನಾಚರಣೆ ಸಲ್ಲಿಸಿದರು. ನಂತರ ಮಾತನಾಡಿದ ಸಂಘಟನೆಯ ಜಿಲ್ಲಾಧ್ಯಕ್ಷ ದತ್ತು ಹಯಾಳ್ಕರ್, ವಾಜಪೇಯಿ ಅವರ ಆತ್ಮಕ್ಕೆ ಶಾಂತಿ ಕೋರಿದರು. ಭಾರತದ ಪ್ರಧಾನಮಂತ್ರಿ ನಮ್ಮ ಅಟಲ್ ಬಿಹಾರಿ ವಾಜಪೇಯಿ ಅವರು ಇನ್ನೇ ಸಾಯಂಕಾಲ ನಮ್ಮ ಎಲ್ಲ ಅಗಲಿ ಹೋಗಿದ್ದಾರೆ. ಭಾಳ ನಮ್ಮ ದುಃಖದ ವಿಷಯಗಳು. ಇವತ್ತಿನ ದಿನದಲ್ಲಿ ಅವರಿಗೆ ಕಳ್ಕೊಂಡು ದುಃಖ ಇಡೀ ಭಾರತ್ಗೆ ಇದೆ. ಅಂತ ನಾಯಕರು ತಿರುಗಾ ಹುಟ್ಟಿ ಬರಬೇಕು. ಈ ನಮ್ಮ ಭಾರತ ದೇಶದಲ್ಲಿ ಅವರು ಮಾಡೋ ಕಾರ್ಯಕ ಚಟಗಳು ಭಾಳಷ್ಟು ಮಾಡಿದ್ದಾರೆ. ಪ್ರತಿಯೊಂದು ಹಳ್ಳಿಗೆ ರೋಡ್ ಮಾಡಿದ್ದಾರೆ, ಪ್ರತಿಯೊಂದು ಯೋಜನೆಗಳು ತೊಗೊಂಬಂದರೆ ಭಾಳಷ್ಟು ಅವರು ಕಾರ್ಯನಿರ್ವಹಣೆಗಳು ಮಾಡಿದ್ದಾರೆ. ಅವರು ಮಾಡಿದ ವಿಷಯ ನಾವು ಎಷ್ಟು ಹೇಳಿದ್ರು ಕಮ್ಮಿ ಆ ನಾಯಕರಿಗೆ. ಆ ನಾಯಕರು ಇಡೀ ನಮ್ಮ ಭಾರತ ದೇಶದಲ್ಲಿ ಅಂಥ ನಾಯಕರು ಅಚ್ಚುಮೆಚ್ಚಿನ ನಾಯಕರು ಬಡವರ ಬಂಧ ಅಂತೂ ಹೇಳ್ಬೋದು. ಅಂಥ ನಾಯಕರು ತಿರುಗಾ ಪುನಃ ನಮ್ಮ ಭಾರತ ದೇಶಕ್ಕೆ ಹುಟ್ಟಿ ಬಂದು ಇಂತಿಂಥ ಅಭಿವೃದ್ಧಿಯನ್ನು ನಮ್ಮ ಭಾರತ ದೇಶ ಅಭಿವೃದ್ಧಿ ಮಾಡಿದ ಅವರು. ಅಜಾತ ಶತ್ರು ಭಾರತ ರತ್ನ ಮಾಜಿ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ ಅವರ ನಿಧನಕ್ಕೆ ಹೈದರಾಬಾದ್ ಕರ್ನಾಟಕ ಕನ್ನಡ ಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಟೈಮಿಂಗ್ ಕೇಳ್ಕೊಂಡು ಯಾರಿಗೆ ಕರೆಕ್ಟ್ ಯಾವಾಗ ಆಗ್ತದೆ ಕೇಳ್ಕೊಂಡು ವಾಜಪೇಯಿ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಗೌರವ ಸಲ್ಲಿಸಿದ ಕಾರ್ಯಕರ್ತರು ಮೌನಾಚರಣೆ ನಡೆಸಿ ಶ್ರದ್ಧಾಂಜಲಿ ಸಲ್ಲಿಸಿದರು. ನಂತರ ಮಾತನಾಡಿದ ಸಚಿನ್ ಫರ್ತಾಬಾದ್, ವಾಜಪೇಯಿ ಅವರ ಆತ್ಮಕ್ಕೆ ಶಾಂತಿ ಕೋರಿದರು. ಮತ್ತು ಆ ಪಕ್ಷ ಇವತ್ತು ದೇಶದಲ್ಲಿ ಎಲ್ಲ ದೇಶದಲ್ಲಿ ಬೆಳೆದೋಗಿದೆ. ಆದರೆ ಇವತ್ತು ನಮಗೆ ಅವರು ಬಿಟ್ಟು ಹೋಗೋದು ಬಹಳ ಎಲ್ಲ ನಮ್ಮ ನಾಗರಿಕರಿಗೆ ಇವತ್ತು ಯಾವುದು ಇವತ್ತು ಜಾತಿ ಇಲ್ಲ ಧರ್ಮ ಇಲ್ಲ ಯಾವುದು ಇಲ್ಲ. ಇವತ್ತು ಇವತ್ತು ಅವರು ಬಿಟ್ಟು ಹೋಗೋದು ನಾವು ಎಲ್ಲ ಜಾತಿ ಎಲ್ಲ ಧರ್ಮಗಳಿಗಿದೆ. ಯಾಕಂತಂದರೆ ಅವರು ಪ್ರಧಾನಿ ಇದ್ದಾಗ ಮಾಜಿ ಪ್ರಧಾನಿ ಇದ್ದಾಗ ಎಲ್ಲ ರೀತಿಯಿಂದ ಎಲ್ಲ ಸಾರ್ವಜನಿಕರಿಗೆ ಎಲ್ಲ ರೀತಿಯಿಂದ ಅನುಕೂಲವಾಗಿ ಏನು ಇವತ್ತು ರಸ್ತೆಗಳಿದ್ದಿಲ್ಲ ರಸ್ತೆ ಮಾಡಿ ಸುಮಾರು ಅಭಿವೃದ್ಧಿ ಹಣವನ್ನು ಬಿಟ್ಟಿದ್ದಾರೆ ಬಿ ಜೆ ಪಿ ಸರ್ಕಾರ. ಇವತ್ತು ನಮ್ಮ ಪ್ರಧಾನಿಯವರು ಒಂದು ಯಾವುದೋ ಒಂದು ಪಕ್ಷಕ್ಕೆ ಸೀಮಿತ ಇದ್ದಿಲ್ಲ, ಎಲ್ಲ ಜಾತಿಗೊಂದು ಲೀಡರ್ ಇದ್ದಾರೆ ಅವರು. ಇವತ್ತು ದೇಶದ ಪ್ರಧಾನಮಂತ್ರಿಯಾಗಿ ಒಳ್ಳೆ ಒಳ್ಳೆ ಒಂದು ಕಾರ್ಯವನ್ನು ಮಾಡಿದ್ದಾರೆ. ಇವತ್ತು ಅವ್ರು ಬಿಟ್ಟು ಹೋಗಿದ್ದಾರೆ ಅಂದರೆ ನಾವು ಭಾಳ ಒಂದು ದೇಶಕ್ಕೆ ಒಂದು ಭಾಳ ಒಂದು ಕಳ್ಕೊಂಡಂಥ ಪರಿಸ್ಥಿತಿ ಒಂದು ಆಗಿದೆ. ಅದಕ್ಕೆ ಒಂದು ಅವರು ಇನ್ನೊಂದು ಬಾರಿ ಅವರು ನಮ್ಮ ದೇಶಕ್ಕೆ ಹುಟ್ಟು ಬಂದು
ದೇಶದ ಪ್ರಧಾನಮಂತ್ರಿ ಇನ್ನೊಂದ್ಸಲ ಇನ್ನೊಂದು ಬಾರಿ ಪ್ರಧಾನಮಂತ್ರಿ ಆಗಬೇಕು ಅನ್ನಂತ ನಾನು ದೇವರಲ್ಲಿ ನಾವು ಎಲ್ಲರೂ ಕೂಡಿ ಪ್ರಾರ್ಥನೆಯನ್ನು ಮಾಡ್ತೇವೆ, ಅವರಿಗೆ ಆತ್ಮಕ ಶಾಂತಿ ಸಿಗಲಿ. ಈ ಸಂದರ್ಭದಲ್ಲಿ ಮಂಜುನಾಥ್ ನಾಲ್ವಾರ್ಕರ್, ದತ್ತು ಬಾಸ್ಗಿ, ನಾಗರಾಜ್ ಸ್ವಾದಿ, ಕಾಶಿನಾಥ್ ಮಾಳ್ಗಿ ಸೇರಿದಂತೆ ಇನ್ನಿತರರು ಹಾಜರಿದ್ದರು. ಸಂವಿಧಾನ ರಕ್ಷಿಸಿ ದೇಶ ಉಳಿಸಿ, ಕೋಮುವಾದ ಅಳಿಸಿ ಜನಾಂದೋಲನ ಕಾರ್ಯಕ್ರಮವನ್ನು ಆಗಸ್ಟ್ 19ರಂದು ನಡೆಯುವ ಜಂಟಿ ಸಂಘಟನೆಗಳ ಕಾರ್ಯಕ್ರಮ ಆಯೋಜನೆ ಮಾಡಿವೆ ಎಂದು ಸಿಪಿಐ ಜಿಲ್ಲಾ ಕಾರ್ಯದರ್ಶಿ ಭೀಮಾಶಂಕರ್ ಮಾಡಿಯಾಳ್ ಇಲ್ಲಿನ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಆಗಸ್ಟ್ 19ರಂದು ಕಲಬುರಗಿ ಕನ್ನಡ ಭವನದಲ್ಲಿ ಸಂವಿಧಾನ ರಕ್ಷಿಸಿ ದೇಶ ಉಳಿಸಿ ಕೋಮುವಾದ ಅಳಿಸಿ ಈ ಒಂದು ವಿಷಯ ಮೇಲೆ ಜನಾಂದೋಲನ ಕಾರ್ಯಕ್ರಮ ರೂಪಿಸಿದ್ದೇವೆ. ಆ ಒಂದು ಜನಾಂದೋಲನ ಕಾರ್ಯಕ್ರಮ ಆಯೋಜಿಸಿದವರು ಭಾರತ ಕಮ್ಯುನಿಸ್ಟ್ ಪಕ್ಷ, ಇಲ್ಲಿರ್ತಕ್ಕಂಥ ದಲಿತ ಸಂಘರ್ಷ ಸಮಿತಿ, WPI, JDS ಮತ್ತು ಕಾಂಗ್ರೆಸ್, ವಿವಿಧ ರೈತ ಸಂಘಟನೆಗಳು ಮತ್ತು ತಂಜಿಮೆ ಇನ್ಸಾಫ್ ಸಂಘಟನೆ ಒಟ್ಟುಗೂಡಿ ಈ ಒಂದು ಜನಾಂದೋಲನ ಕಾರ್ಯಕ್ರಮ ರೂಪಣೆ ಮಾಡಿದ್ದೇವೆ. ಜನಾಂದೋಲನ ಕಾರ್ಯಕ್ರಮ ಒಂದು ಉದ್ದೇಶ, ಕೇಂದ್ರದಲ್ಲಿರತಕ್ಕಂಥ ಮೋದಿ ಸರ್ಕಾರ ಆಡಳಿತ ಬರೋಕ್ಕಿಂತ ಮುಂಚೆ ಏನು ಭರವಸೆಗಳನ್ನು ಕೊಟ್ಟಿದ್ರು ಯಾವ ಭರವಸೆಗಳು ಒಂದು ಸಹಿತ ಈಡೇರಿಸದೆ ಜನವಿರೋಧಿ ನೀತಿಗಳನ್ನು ಜಾರಿ ಮಾಡ್ತಾ ಇದ್ದಾರೆ, ಸಂವಿಧಾನಕ್ಕೆ ಒಳ್ಳೆ ರೀತಿಯಿಂದ ಅಪಪ್ರಚಾರ ಮಾಡ್ತಾ ಇದ್ದಾರೆ ಅವ್ರ ಸಂಘಟನೆಯವರು. ಹೀಗಾಗಿ ಕಾರ್ಮಿಕರಿಗೆ ಅವರಿರ್ತಕ್ಕಂಥ ಕಾಯ್ದೆಗಳನ್ನು ಕಿತ್ಕೊಳ್ತಾ ಇದ್ದಾರೆ, ನಿರುದ್ಯೋಗ ಹೆಚ್ಚಿಗೆ ಆಗ್ತಿದೆ. ಇವೆಲ್ಲ ವಿಷಯಗಳ ಮೇಲೆ ನಾವು ಜನಾಂದೋಲನ ಕಾರ್ಯಕ್ರಮ ರೂಪಿಸುವು. ಇಲ್ಲಿರ್ತಕ್ಕಂಥ ಕಲಬುರಗಿ ಜಿಲ್ಲೆ ಎಲ್ಲ ಪ್ರಗತಿಪರ ರೈತರು, ಯುವಜನರು, ವಿದ್ಯಾರ್ಥಿಗಳು, ವಕೀಲರು, ಡಾಕ್ಟರ್ಸ್ಗಳು ಇವತ್ತು ಆ ಒಂದು ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕಂತೇಳಿ ನಮ್ಮ ಮನವಿ. ಸಂವಿಧಾನಕ್ಕೆ ಬೆಂಕಿ ಹಚ್ಚಿ ವಿಕೃತಿ ಮೆರೆದ ದುಷ್ಕರ್ಮಿಗಳನ್ನು ಬಂಧಿಸಿ ಕಠಿಣ ಶಿಕ್ಷೆಗೆ ಗುರಿಪಡಿಸಬೇಕೆಂದು ಆಗಸ್ಟ್ 23ರಂದು ರಾಜ್ಯದ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಎಂದು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ರಾಜ್ಯ ಕಾರ್ಯದರ್ಶಿ ಡಿಜಿ ಸಾಗರ್ ಇಲ್ಲಿನ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಸಂಘಟನೆಯ ಅತ್ಯಂತ ಉಚ್ಚ ವಲಯದಲ್ಲಿರ್ತಕ್ಕಂಥ ನಾಯಕರು ದೇಶದ ಅಮಾಯಕರನ್ನ, ಬಡವರನ್ನ, ದುರ್ಬಲರನ್ನ, ಯುವಕರನ್ನ ಬಳಸ್ಕೊಳ್ಳೋದ್ರ ಮುಖಾಂತರ ತಮ್ಮ ಅಜೆಂಡವನ್ನ ಅವರು ಏನಂತಂದ್ರೆ ಈಡೇರಿಸ್ಕೊಳ್ತಕ್ಕಂಥ ತಂತ್ರಗಾರಿಕೆಗೆ ತೊಡಗಿರ್ತಕ್ಕಂಥದ್ದು ಅತ್ಯಂತ ಹೇಯವಾಗಿರ್ತಕ್ಕಂಥ ಕೃತ್ಯ. ಎಲ್ಲ ನಾಗರಿಕರು ಇದನ್ನು ಖಂಡಿಸಬೇಕಾಗಿರ್ತಕ್ಕಂಥ ಕೆಲಸ. ಈ ದೇಶಕ್ಕೆ ಸಂವಿಧಾನವೇನಿದೆ, ಸಂವಿಧಾನ ರಕ್ಷಣೆ ಮಾಡಲಿಕ್ಕೆ ಎಲ್ಲರ ಹೊಣೆ. ಪ್ರಪ್ರಥಮವಾಗಿ ಈ ದೇಶದ ಎಲ್ಲರೂ ಕೂಡ ನೇರವಾದಂಥ ಮತ್ತು ಎಲ್ಲರ ಅತ್ಯಂತ ಜವಾಬ್ದಾರಿಯಾಗಿರ್ತಕ್ಕಂಥದ್ದು ಈ ದೇಶವನ್ನು ರಕ್ಷಣೆ ಮಾಡ್ತಕ್ಕಂಥದ್ದು, ಈ ದೇಶದ ಆಡಳಿತವನ್ನು ನಡೆಸ್ತಕ್ಕಂಥ ಒಂದು ಅತ್ಯಂತ ಒಂದು ವಿಶ್ವದಲ್ಲೇ ಒಂದು ಮಾದರಿಯಾಗಿರ್ತಕ್ಕಂಥ ಸಂವಿಧಾನವನ್ನು ರಕ್ಷಿಸಬೇಕಾಗಿರ್ತಕ್ಕಂಥ ಎಲ್ಲರ ಹೊಣೆ. ಆ ಹೊಣೆಯನ್ನು ಇವತ್ತು ರಾಷ್ಟ್ರದ ಸಮಸ್ತ ಪ್ರಜ್ಞಾವಂತ ನಾಯಕರು, ಪ್ರಜೆಗಳು ಎಲ್ಲರೂ ಅದನ್ನು ಸಂವಿಧಾನ ರಕ್ಷಣೆ ಮಾಡುವ ಮುಖಾಂತರ ದೇಶದ ರಕ್ಷಣೆಯನ್ನು ಮಾಡಬೇಕು ಅಂತ ಆಗ್ರಹಿಸಿ ಇವತ್ತು ನಾವು 23ನೇ ತಾರೀಕಿಗೆ ರಾಜ್ಯದಾದಂಥ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಒಂದು ಬೃಹತ್ ಪ್ರತಿಭಟನೆ ಮೆರವಣಿಗೆಗಳನ್ನು ಹಮ್ಮಿಕೊಂಡಿದ್ದೀವಿ. ಮತ್ತು ನಮ್ಮ ಸಂಘಟನೆ ಜೊತೆಗೆ ಇನ್ನಿತರ ಪ್ರಗತಿಪರ ಸಂಘಟನೆಗಳು, ಅಂಬೇಡ್ಕರ್ ಸಂಘಗಳು, SC/ST ನೌಕರ ಸಂಘಗಳು ಮತ್ತು ಬಸವದಳ ಮತ್ತು ಅನೇಕ ಸಂಘಟನೆಗಳು ಸೇರಿ ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಕಲಬುರಗಿಯ ಇಂದಿನ ಹವಾಮಾನ ವರದಿ ಹೀಗಿದೆ. ಕಲಬುರಗಿಯ ಇಂದಿನ ಉಷ್ಣಾಂಶ ಗರಿಷ್ಠ 27°C, ಕನಿಷ್ಠ 24°C. ಮತ್ತೊಮ್ಮೆ ವಾರ್ತೆಗಳ ಮುಖ್ಯಾಂಶಗಳು. ಪಕ್ಷದ ಅರ್ಧ ಧ್ವಜಾರೋಹಣ ನೆರವೇರಿಸಿ ಕಲಬುರಗಿ ಬಿಜೆಪಿ ಕಚೇರಿಯಲ್ಲಿ ಅಟಲ್ಗೆ ಶ್ರದ್ಧಾಂಜಲಿ. ಅಂಬೇಡ್ಕರ್ ಭಾವಚಿತ್ರಕ್ಕೆ ಅಪಮಾನ ಪ್ರಕರಣ, ಬಂಧಿಸಲು ಹೋದ ಪೊಲೀಸರ ಮೇಲೆಯೇ ಮಹಿಳೆಯರ ಆಕ್ರೋಶ.
ನಾಲ್ವರು ಅಂತಾರಾಜ್ಯ ಕಳ್ಳರ ಬಂಧನ, ಒಂದು ಪಿಸ್ತೂಲ್, 9 ಜೀವಂತ ಗುಂಡುಗಳು ಸೇರಿದಂತೆ ಇನ್ನಿತರ ವಸ್ತುಗಳು ವಶಕ್ಕೆ. ದಿನ ಭೀ ಬದಲ್ ಗಯೇ, ತಾರೀಖ್ ಭೀ ಬದಲ್ ಗಯೇ, ಕಲಬುರ್ಗಿಯಲ್ಲಿ ಅಚ್ಚಳಿಯದ ಅಟಲ್ ಜಿ ಮಾತು. ಇಲ್ಲಿಗೆ ಇಂದಿನ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ಇನ್ನಷ್ಟು ಸ್ಥಳೀಯ ಸುದ್ದಿಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ವಂದನೆಗಳು. ಮಹಾಲಕ್ಷ್ಮಿ ಜುವೆಲ್ಲರ್ಸ್, ಗೋಲ್ಡ್ ಹಬ್, ಮೇನ್ ರೋಡ್, ಗುಲ್ಬರ್ಗಾ. ವಿಶ್ವಾಸಕ್ಕೆ ಮತ್ತೊಂದು ಹೆಸರೇ ಮಹಾಲಕ್ಷ್ಮಿ ಜುವೆಲ್ಲರ್ಸ್. ದೇವಾನಂದ್ ಸಾರಿ ಸೆಂಟರ್ ಹಲವು ವರ್ಷಗಳಿಂದ ಕಲಬುರಗಿ ಮಹಾಜನತೆಯ ಭರವಸೆ ಗಳಿಸಿರುವ ರೇಷ್ಮೆ ಸೀರೆಗಳ ಅತಿದೊಡ್ಡ ಎಸಿ ಶೋರೂಮ್. ಹಬ್ಬಗಳು, ಮದುವೆ, ಉಪನಯನ ಹಾಗೂ ನಿಮ್ಮ ಮನೆಯ ಯಾವುದೇ ಶುಭ ಸಮಾರಂಭಗಳಿಗೆ ಬೇಕಾಗುವ ರೇಷ್ಮೆ ಸೀರೆಗಳಿಗೆ ದೂರದ ಬೆಂಗಳೂರು, ಹೈದರಾಬಾದ್ ನಂತಹ ನಗರಗಳಿಗೆ ಹೋಗುವ ಅಗತ್ಯವಿಲ್ಲ. ದೇವಾನಂದ್ ಸಾರಿ ಸೆಂಟರ್ ನೀಡುತ್ತಿದೆ ಎಕ್ಸ್ಕ್ಲೂಸಿವ್ ಸಿಲ್ಕ್ ಸಾರಿ ಕಲೆಕ್ಷನ್. ದೇವಾನಂದ್ ಸಾರಿ ಸೆಂಟರ್ ನಲ್ಲಿ ಈಗ ಮದುವೆ ಮುಂತಾದ ಶುಭ ಸಮಾರಂಭಗಳಿಗೆ ಬೇಕಾದ ವೆಡ್ಡಿಂಗ್ ಸಿಲ್ಕ್ ಸಾರೀಸ್, ಎಕ್ಸ್ಕ್ಲೂಸಿವ್ ಕಾಂಚೀವರಂ ಪ್ಯೂರ್ ಸಿಲ್ಕ್ ಸೀರೆಗಳು ವಿವಿಧ ವಿನ್ಯಾಸಗಳಲ್ಲಿ. ಕಾಂಚೀವರಂ ಸೇರಿದಂತೆ ಪ್ಯೂರ್ ಅರಣಿ ಸಿಲ್ಕ್, ಪ್ಯೂರ್ ಉಪ್ರಾ ಸಿಲ್ಕ್, ಮಲಾಯ್ ಸಿಲ್ಕ್ ಎಂದೇ ಹೆಸರಾದ ಸಾಫ್ಟ್ ಸಿಲ್ಕ್, ಪ್ಯೂರ್ ಧರ್ಮಾವರಂ ಸಿಲ್ಕ್, ಪ್ಯೂರ್ ಜೂಟ್ ಸಿಲ್ಕ್, ಫ್ಯಾನ್ಸಿ ಡಿಸೈನರ್ ಬನಾರಸ್ ಸೀರೆಗಳು, ಫ್ಯಾನ್ಸಿ ಡಿಸೈನರ್ ವರ್ಕ್ ಸ್ಯಾರೀಸ್, ಪ್ಯೂರ್ ಪೈಠಾಣಿ ಮತ್ತು ಗದ್ವಾಲ್ ಸಿಲ್ಕ್ ಸೀರೆಗಳು ಹಾಗೂ ಆಕರ್ಷಕ ಫ್ಯಾನ್ಸಿ ಸೂಪರ್ ನೆಟ್ ಸ್ಯಾರೀಸ್. ಸಾಂಪ್ರದಾಯಿಕ ನೆರವು ನೀಡುವ ಇಳ್ಕಲ್ ಸೀರೆಗಳು ಹಾಗೂ ಬಗೆ ಬಗೆಯ ಸೀರೆಗಳು. ಭೇಟಿ ಕೊಡಿ ದೇವಾನಂದ್ ಸಾರಿ ಸೆಂಟರ್, ಕಾಮತ್ ಹೋಟೆಲ್ ಹಿಂದುಗಡೆ, ಸುಪರ್ ಮಾರ್ಕೆಟ್ ಕಲಬುರಗಿ. ದೂರವಾಣಿ 0847226159. Multibrand Luggage Showroom in North Karnataka is now in your city, Gulbarga. Authorized dealers for VIP, Alpha, Skybags, Aristocrat, Fast Track, Wildcraft, Bagit, Caprese, Victorinox, etc. Luggage Shoppe provides airbags, trolleys, suitcase, briefcase, school bags, college bags, document bags, cash bags, wallets, tiffin bags, etc. Ladies office bags, ladies handbags, clutches, ladies laptop bags, imported ladies handbags and bridal collection. Accessories like cosmetic pouch, toiletry kit, money belt, passport holder, etc. One-stop destination for luggages. Visit Luggage Shoppe, VV Sung Shopping Complex, opposite Veterinary Hospital, Sedam Road, Gulbarga. Contact number 0847-236-333 or 97421-36333.